ನಮಸ್ಕಾರ ಸ್ನೇಹಿತರೆ ನಮಸ್ಕಾರ ಸ್ನೇಹಿತರೆ ವಾರದ ಕಥೆಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಮೂಲ ಹೇಳು ಸ್ನೇಹಿತರೆ ಆಯ್ತು ತಲೆ ಬಸ್ಕೊಂಡಿದ್ದು ಸರಿ ಕಷ್ಟ ಇದೆ ಸ್ನೇಹಿತರೆ ಇವರು ಗೊತ್ತಲ್ಲ ನಮಗೆ ಅಲ್ಲ ನಿಮಗೆ ಗೊತ್ತಲ್ಲ ಇವರು ಗೊತ್ತಿಲ್ಲ ಅಲ್ಲ ಇವರೇ ನಮ್ಮ ಕ್ಯಾಮರಾಮನ್ ರವಿರಾಜ್ ಅಂತ ಹೇಳಿ ಸರ್ ಅವರಿಗೆ ನಮಸ್ಕಾರ ಹೇಳಬೇಕು ಎಲ್ಲರಿಗೂ ನಮಸ್ಕಾರ ಹೌದಾ ಮೈಕ್ ಕೊಡಲ್ಲ ನಿಮ್ಮದು ಹಂಗೆ ಹೇಳ್ತೀರಾ ಓಕೆ ನಮ್ಮ ರವಿರಾಜ್ ಅವರು ಕ್ಯಾಮ್ರಾಮನ್ ತುಂಬ ಜನ ಕೇಳ್ತಾ ಇದ್ರೆ ನಿಮ್ಮ ಕ್ಯಾಮ್ರಾಮನ್ ತೋರಿಸಿ ಕ್ಯಾಮ್ರಾಮನ್ ತೋರಿಸಿ ಅಂತ ನೋಡ್ ಎಲ್ಲ ಕಲಾಮಧ್ಯಮ ವೀಕ್ಷಕರಿಗೂ ನಮಸ್ಕಾರಗಳು ಎಸ್ ಎಷ್ಟು ಚೆನ್ನಾಗಿ ಅಚ್ಚ ಕನ್ನಡದಲ್ಲಿ ಮಾತಾಡ್ತಾರೆ ನೋಡಿ ಬುಕ್ಕಿಶ್ ಆಗಿ ನಿಮ್ಮೂರು ಯಾವ್ದು ಸರ್ ನಮ್ಮದು ಗದಗ ಗದಗು ಗದಗ ಹತ್ರ ನರೇಗಲ್ಲು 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 ಓಕೆ ಇಲ್ಲೇನು ಮಾಡ್ತಾ ಇದ್ದೀರಾ ಬೆಂಗಳೂರಲ್ಲಿ ನಾನು ಅದೇ ಫೋಟೋಗ್ರಾಫರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಹೌದಾ ಫೋಟೋ ತೆಗಿತೀರಾ ಫೋಟೋ ವಿಡಿಯೋ ವಿಡಿಯೋ ತೆಗಿತೀರಾ ಯಾವ್ದಾದ್ರು ಒಂದು ಮಾಡಿ ಎರಡೆರಡು ಮಾಡ್ತೀರಾ ಕಲ್ತಿರೋದು ಎರಡು ಕೆಲಸ ಎರಡು ಕಲ್ತ್ಬಿಟ್ಟಿದ್ದಾರೆ ಸೊ ಕಲಾ ಮಾಧ್ಯಮಕ್ಕೂ ಫೋಟೋ ವಿಡಿಯೋ ಎರಡು ಮಾಡ್ತಾ ಇದ್ದಾರೆ ಅಷ್ಟೇ ಎಲ್ಲ ನಿರ್ದೇಶನ ವಿಭಾಗದಲ್ಲೂ ಅವರಿಗೆ ತುಂಬಾ ಅವರು ಆಕ್ಚುಲಿ ಸದ್ಯದಲ್ಲೇ ಡೈರೆಕ್ಟರ್ ಆಗ್ತಾರೆ ಕಲಾ ಮಾಧ್ಯಮಕ್ಕೆ ಒಂದು ವೆಬ್ ಸೀರೀಸ್ ಮಾಡ್ಕೊಡ್ತಾರೆ ಅಂತ ನಾನು ಅನ್ಕೋತೀನಿ ಅವರು ಸದ್ಯದಲ್ಲೇ ಕಲಾ ಮಾಧ್ಯಮ ಎಂಟರ್ಟೈನ್ಮೆಂಟ್ ಚಾನಲ್ಗೆ ಒಂದು ಒಳ್ಳೆ ಯೂಟ್ಯೂಬ್ ಒಂದು ಸೀರಿಯಲ್ ಮಾಡೋಣ ಅಂತ ಇದ್ದೀವಿ ಅದನ್ನ ಡೈರೆಕ್ಷನ್ ಮಾಡಲಿ ಸರ್ ಅಂತ ಕೇಳ್ಕೊತೀನಿ ಕಲಾ ಮಾಧ್ಯಮದ್ದು 2300 ಎಪಿಸೋಡ್ಸ್ ಇದೆ ಈಗ 2300 ಪ್ಲಸ್ಸು ಅದರಲ್ಲಿ ಹತ್ತತ್ರ 2000 ವಿಡಿಯೋ ತೆಗೆದಿರೋದು ಇವರೇ 300 ಪ್ಲಸ್ ನಮ್ಮ ಸ್ನೇಹಿತರು ಇತರರು ತೆಗೆದಿರ್ತಾರೆ ಅಲ್ಲ ಅದನ್ನು ಅವಕಾಶ ಮಾಡಿಕೊಟ್ಟವರು ಪರಮೇಶ್ವರ್ ಅವರು ಮತ್ತು ಇರಲಿ ಪರವಾಗಿಲ್ಲ ತಲೆ ಕೆಡಿಸ್ಕೋಬೇಡಿ ನಿಮ್ಮ ಪೇಮೆಂಟ್ ಅದು ಸಿಗುತ್ತೆ ನಿಮಗೆ ಹೇಳಿದ್ರು ಹಂಗಾಗಿ ಅದು ಒಂದು ಮುಖ್ಯವಾದ ವಿಷಯ ನೀವು ಕೇಳ್ತಾ ಇದ್ರೆ ಕಲಾ ಮಾಧ್ಯಮ ಕ್ಯಾಮ್ರಾ ಬಂದು ತೋರಿಸಿ ಅಂತ ತೋರಿಸಿದ್ದೀವಿ ಗದಗ್ನವರು ಸೊ ಅವರು ಜೀವನೋಪಾಯಕ್ಕೆ ಬೆಂಗಳೂರಿಗೆ ಬಂದು ಅನೇಕ ಅವತಾರಗಳನ್ನು ಎತ್ತಿ ಈಗ ಛಾಯಾಗ್ರಾಹಕರಾಗಿ ನಿರ್ದೇಶನ ವಿಭಾಗದಲ್ಲಿ ಕೂಡ ಕೆಲಸ ಮಾಡ್ತಾರೆ ಸರ್ ಭಾಳ ಒಳ್ಳೆ ವ್ಯಕ್ತಿತ್ವ ಭಾಳ ಇನ್ಪುಟ್ಸ್ ಕೊಡ್ತಾರೆ ಕ್ಯಾಮ್ರಾಮನ್ಗಳು ಕ್ಯಾಮ್ರಾ ವರ್ಕ್ ಮಾಡ್ತಾರೆ ಸೊ ನಮ್ಗೆ ಯಾಕಪ್ಪ ಬೇಕು ಅಂತ ಭಾಳ ಜನ ಇರ್ತಾರೆ ಅಂತ ಕೇಳಿದ್ದೀವಿ ನೋಡಿದ್ದೀವಿ ಅದೇ ಇವ್ರು ಇನ್ಪುಟ್ ಕೊಡ್ತಾರೆ ಹಿಂಗೆ ಮಾಡ್ಬೋದು ನೋಡಿ ಹೆಂಗೆ ಮಾಡಿ ಮಾಡ್ಬೋದು ನೋಡಿ ಅಂತ ಚರ್ಚೆ ಮಾಡ್ಕೊಂಡು ಮಾಡ್ತಿರ್ತೀವಿ ನಾವು ಸೊ ಹಂಗಾಗಿ ಕಲಾ ಮಾಧ್ಯಮದ ಯಶಸ್ಸಿಗೆ ಅವರು ಭಾಳ ಮುಖ್ಯ ಕಾರಣ ಸರ್ ಥ್ಯಾಂಕ್ಸ್ ಸರ್ ನಿಮಗೆ ನೀವು ಅವಕಾಶ ಮಾಡ್ಕೊಂಡು ಅದು ಎಲ್ಲ ಮಾಡ್ಬೋದು ಅವಕಾಶ ಸಿಗ್ಬೇಕಲ್ಲ ಅವಕಾಶಗಳು ದೊರೆಯುತ್ತೆ ಕಲಾ ಮಾಧ್ಯಮದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಭಾಳ ರಿಲೇಯಬಲ್ ಪರ್ಸನ್ಸ್ಗಳ ಸಂಖ್ಯೆ ಭಾಳ ಕಡಿಮೆ ಇದೆ ಕೊರತೆ ಇದೆ ಅಂಥವರಲ್ಲಿ ಒಬ್ಬರು ಅವರ ಮನೆಯವರು ಶೈಲಕ್ ಅವರು ಅವರು ನೀವು ನೋಡಿದ್ದೀರಿ ನಂದಿ ಬೆಟ್ಟಕ್ಕೆ ಹೋದಾಗ ಬಂದಿದ್ದೀರಿ ಅವರು ಸೊ ಅವರು ಶಿಕ್ಷಕಿ ಈಗ ಸದ್ಯಕ್ಕೆ ಒಂದು ಸಣ್ಣ ಬ್ರೇಕ್ ತೊಗೊಂಡಿದ್ದಾರೆ ಅವ್ರ ಮಗ ಭಾಳ ಜೀನಿಯಸ್ ಅವನು ರಂಗಭೂಮಿ ಹುಡುಗ ಮತ್ತು ಸಿನಿಮಾದ ಹುಡುಗ ಅವನು ಸೊ ಒಳ್ಳೆ ಓದುಗಾರ ಕೂಡ ಹೌದು ಓದ್ತಾನೆ ಸ್ಟೂಡೆಂಟ್ ಒಳ್ಳೆ ಸ್ಟೂಡೆಂಟ್ ಅವನು ಭಾಳ ಒಳ್ಳೆ ಹುಡುಗ ದೊಡ್ಡವನು ಭಾಳ ದೊಡ್ಡ ಎತ್ತರಕ್ಕೆ ಬೆಳೀತಾನೆ ನಂಗೆ ಅನಿಸ್ತಾ ಇದೆ ಹೈಟಲ್ಲೂ ಕೂಡ ಎತ್ತರಕ್ಕೆ ಬೆಳೀತಾನವನು ಸೊ ಹಂಗಾಗಿ ಉಳಿದಂಗೆ ಮುಖ್ಯವಾದ ವಿಷಯ ಏನು ಹೇಳ್ಬೇಕು ಗೊತ್ತಾ ಸೊ ಇದು ಒಂದು ಸರ್ ಅಜೆಂಡಾ ಇನ್ನೊಂದು ಮುಖ್ಯವಾದ ವಿಷಯ ಏನು ಗೊತ್ತಾ ಏನು ಸೆಪ್ಟೆಂಬರ್ ತಿಂಗಳಲ್ಲಿ ಕಲಾಮಾಧ್ಯಮದಲ್ಲಿ ಕಲಾಮಾಧ್ಯಮಕ್ಕೆ ಒಂದು ಗೌರವ ಸಿಕ್ಕಿದೆ ಏನು ಅಂತಂದರೆ ಯೂಟ್ಯೂಬ್ ಸಂಸ್ಥೆ ಯೂಟ್ಯೂಬ್ ಕಂಪನಿ ಇದೆಯಲ್ಲ ಯೂಟ್ಯೂಬ್ ಇಸ್ ಓನ್ಡ್ ಬೈ ಗೂಗಲ್ಲು ಆ ಸಂಸ್ಥೆಯಿಂದ ಇಡೀ ಭಾರತದಲ್ಲಿ ಒಂದು ಸರ್ವೆ ಮಾಡಿದ್ದಾರೆ ಸರ್ವೆ ಮಾಡಿ ಒಂದು ಕ್ರೈಟೀರಿಯಾ ಇಟ್ಕೊಂಡು ಭಾರತದ ಬೆಸ್ಟ್ ಯೂಟ್ಯೂಬರ್ಸ್ ಅಂತ ಕೆಲವ್ರನ್ನ ಆರಿಸಿದ್ದಾರೆ ಅತ್ಯುತ್ತಮ ಯೂಟ್ಯೂಬರ್ಸ್ ಅಂತ ಹೇಳಿ ಆರಿಸಿದ್ದಾರೆ ರಾಜ್ಯಕ್ಕೆ ಒಬ್ಬೊಬ್ಬರನ್ನೇ ಆರಿಸಿದ್ದಾರೆ ಇಡೀ ರಾಜ್ಯಕ್ಕೆ ಒಬ್ಬೊಬ್ಬರನ್ನೇ ಅಂಥೇಳಿ ಕರ್ನಾಟಕದಿಂದ ಕಲಾ ಮಾಧ್ಯಮನ ಆರಿಸಿದ್ದಾರೆ ಅಂತ ಹೇಳೋಕ್ಕೆ ನಮಗೆ ಭಾಳ ಹೆಮ್ಮೆ ಆಗುತ್ತೆ ಗೌರವ ಆಗುತ್ತೆ ಸೊ ಅದು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು ಸೊ ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ತುಂಬ ಖುಷಿಯಾಗುತ್ತೆ ಎಷ್ಟೋ ಜನ ಯೂಟ್ಯೂಬರ್ಗಳ ಮಧ್ಯೆ ಈ ನಮ್ಮ ಕಲಾ ಮಾಧ್ಯಮನ ಗುರುತಿಸಿದಾರಂದರೆ ಅದು ಹೆಮ್ಮೆ ವಿಷಯನ ಅನಿಸುತ್ತೆ ನಿಮಗೇನಿಸುತ್ತೆ ಸೆಪ್ಟೆಂಬರಲ್ಲೇ ನಮ್ಮ ಮನೆಗೆ ಹರ್ಷನವ್ರು ಬಂದಿದ್ರು ಆಗ್ಲಿಂದನೂ ನಿಮ್ಮ ಜೊತೆ ಹೇಳಬೇಕು ಹೇಳಬೇಕು ಅನ್ಕೋತಾ ಇದ್ವಿ ನಾವು ಆದರೆ ಯಾವಾಗ ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ ಈ ಮುಂದಕ್ಕೆ ಹಾಕೊಂಡೆ ಬಂದಿದ್ವಿ ಇನ್ನು ಇವತ್ತು ಹೇಳೋಣ ಅನ್ನಿಸ್ತು ಅದಕ್ಕೆ ಹೇಳ್ತಿದ್ದೀವಿ ಆದರೆ ಅವರು ಒಂದು ಒಂದು ಸಣ್ಣದೊಂದು ನಿಯಮ ಕೂಡ ಇಟ್ಟಿದ್ರು ದಯವಿಟ್ಟು ಇದನ್ನು ಡಿಸೆಂಬರ್ವರೆಗೂ ಯಾರಿಗೂ ಹೇಳಬೇಡಿ ಅಂತ ಹೇಳಿದರು ಯಾಕಂದ್ರೆ ಸೆಪ್ಟೆಂಬರಲ್ಲೇ ಇದರೆಲ್ಲ ಕೆಲಸ ಮುಗಿದಿತ್ತು ಅದಕ್ಕೆ 2 ತಿಂಗಳು ಮೊದಲಿಂದಲೂ ನಮ್ಮ ಜೊತೆಗೆ ಒಂದು ಇಮೇಲ್ ಕಾಂಟ್ಯಾಕ್ಟು ಮತ್ತು ಒಂದು ವಾಟ್ಸಪ್ ಕಾಂಟ್ಯಾಕ್ಟಲ್ಲಿ ಆ ಯೂಟ್ಯೂಬ್ ಸಂಸ್ಥೆಯವರಿದ್ದರು ಅಂದರೆ ನಮಗೊಂದು ಮೇಲ್ ಕಳಿಸಿದ್ರು ಮೊದಲು ಒಂದು ಐ ಥಿಂಕ್ ಅದು ಜುಲೈ ಸಮಯದಲ್ಲಿ ಅನಿಸುತ್ತೆ ಯೂಟ್ಯೂಬ್ ನಿಮ್ಮನ್ನು ಗುರುತಿಸಿದೆ ಈ ಥರ ನೀವು ನಿಮ್ಮ ಜೊತೆಗೆ ಮಾತಾಡ್ತಾರೆ ಅಂತ ನಾನು ಯಾವುದೋ ಸ್ಪ್ಯಾಮು ಈ ಥರ ಯಾರು ಇರ್ತಾರಲ್ಲ ಅಂತ ನಕ್ಬಿಟ್ಟು ಸುಮ್ಮನಾಗ್ಬಿಟ್ಟಿದೆ ಆದರೆ ರಿಪೀಟೆಡ್ಲಿ 2-3 ಬಂದು ಒಬ್ಬರು ಅವ್ರ ವಿವರ ಎಲ್ಲ ಕಳಿಸಿದ್ರು ನಾವು ಇಂಥ ಸಂಸ್ಥೆಯವರು ಅಂಥೇಳಿ ಬಾಂಬೆ ಆಫೀಸಿಂದ ಸೊ ನಾವು ಹೌದು ಅಂತ ನಮ್ಗೆ ನಾವು ನಂಬೋಕ್ಕಾಗಲಿಲ್ಲ ಆಮೇಲೆ ಒಂದು ಅಗ್ರಿಮೆಂಟ್ ಕಾಪಿ ಬಂತು ಅದನ್ನು ಸಹಿ ಮಾಡಿದ್ವಿ ಆನಂತರ ಅಂದರೆ ಅದೆಲ್ಲ ಮಾಡಿಸ್ಕೊಂಡ್ಮೇಲೆ ನಮ್ಗೆ ನಂಬಿಕೆ ಬಂತು ಹೌದು ಅಂತ ಮುಖ್ಯವಾಗಿ ವಿಷಯ ಏನು ಅಂತಂದರೆ ಸ್ನೇಹಿತರೆ ಅವರು ನಮಗೆ ಕರೆ ಮಾಡಿ ಯೂಟ್ಯೂಬ್ ಸಂಸ್ಥೆಯವ್ರು ಕರೆ ಮಾಡಿ ರಾಜ್ಯದಿಂದ ಒಬ್ಬೊಬ್ಬರು ಅದರಲ್ಲಿ ಕಲಾ ಮಾಧ್ಯಮ ಕರ್ನಾಟಕದಿಂದ ಅಂತಂದರು ನಾವು ಒಂದು ನೋಡಿ ಸಬ್ಸ್ಕ್ರೈಬರ್ಸ್ ನಂಬರಲ್ಲಿ ಸಬ್ಸ್ಕ್ರೈಬರ್ಸ್ ಸಂಖ್ಯೆಯಲ್ಲಿ ಕೂಡ ಕಡಿಮೆ ಇದ್ದೀವಿ ಸುಮಾರು ಅವರು ನಮ್ಮನ್ನು ಇಂಟ್ರಿ ಮಾಡಿದಾಗ ಒಂದು 4.5 ಲಕ್ಷ ಜನ ಇದ್ದರು ಸಬ್ಸ್ಕ್ರೈಬರ್ಸು ಕಡಿಮೆ ಇದ್ದೀವಿ
ಆಮೇಲೆ ನಾವು ಮಾಡ್ತಿರೋದೇನು ತುಂಬ ಏನು ದೊಡ್ಡ ಕೆಲಸ ಅಲ್ಲ. 20 ಲಕ್ಷ ಸಬ್ಸ್ಕ್ರೈಬರ್ ಇರೋ 18-19 ಲಕ್ಷ ಸಬ್ಸ್ಕ್ರೈಬರ್ ಇರೋ ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ನೀವ್ಯಾಕೆ ಅವ್ರನ್ನ ಇಂಟರ್ವ್ಯೂ ಮಾಡ್ಬೋದು, ನಾವು ಮಾಡಬಾರ್ದು. ನಾವು 2014 ಇರ್ಬೋದು ಯೂಟ್ಯೂಬಲ್ಲಿ, ಬಟ್ ನಾವು ಈ ತುಂಬ ಆ್ಯಕ್ಟಿವ್ ಆಗಿರೋದು ಈಗ 2 ವರ್ಷದಿಂದ ಅಷ್ಟೇನೆ. ಅದಕ್ಕೆ ಮೊದಲು ನಾವು ಇನ್ಆಕ್ಟಿವ್ ಆಗಿದ್ವಿ. ಹಾಗಾಗಿ ಅದು ನಮಗಿದ್ದು ಸೀನಿಯರ್ಸ್ ಇದ್ದಾರೆ, ನೀವ್ಯಾಕೆ ಅವ್ರನ್ನ ಮಾಡ್ತಿಲ್ಲ ಅಂತ ಕೇಳಿದಾಗ ಒಂದು ಮಾತು ಹೇಳಿದ್ರು. ಇಲ್ಲ ಇಲ್ಲ, ಕ್ರೈಟೀರಿಯ ಏನು ಅಂತಂದರೆ ಸಬ್ಸ್ಕ್ರೈಬರ್ ನಂಬರ್ ಅಲ್ಲ, ಸಬ್ಸ್ಕ್ರೈಬರ್ ನಂಬರ್ಗಿಂತಲೂ ಬಹಳ ಮುಖ್ಯವಾದದ್ದು ಏನು ಅಂತಂದರೆ ನಿಮ್ಮ ಕಲೆಗೆ, ಸಂಸ್ಕೃತಿಗೆ, ನಿಮ್ಮ ರಾಜ್ಯದ ಜನಜೀವನಕ್ಕೆ ನೀವೇನು ಕಾಂಟ್ರಿಬ್ಯೂಟ್ ಮಾಡ್ತಿದ್ದೀರಿ, ಅದು ಬಹಳ ಮುಖ್ಯವಾದ ಕ್ರೈಟೀರಿಯಾ ಅಂತ ಅವ್ರು ಹೇಳಿದ್ರು. ಅಂದರೆ ನಾವೇನು ಅಂಥದ್ದು ನಾವೇನು ಮಾಡಿಲ್ಲ ಅಂದರೆ, ಇಲ್ಲ ಇಲ್ಲ, ನೀವು ಮಾಡ್ತಿರೋ ವೀಡಿಯೋಸ್ನ ಬಹಳ ನಮ್ಮ ಟೀಮ್ ಇಡೀ ಗಮನಿಸಿದೆ, ಒಂದು ತಂಡ ನೇಮಿಸಿದ್ದಾರೆ ಅವರು, ಅಂದರೆ ಈ ಒಂದು ಪ್ರಾಜೆಕ್ಟ್ಗೆ ಅಂತೇಳಿ ಆ ತಂಡ ಗಮನಿಸಿದೆ. ನೀವು ಕನ್ನಡ ಸಾಹಿತ್ಯ, ರಂಗಭೂಮಿ, ಕಲೆ, ಜನಪದ, ಬದುಕು, ಲೈಫ್ ಸ್ಟೈಲು, ಇದಕ್ಕೆ ಸಂಬಂಧಪಟ್ಟಂತಹ ಅನೇಕ ವೀಡಿಯೋಗಳನ್ನ ನೀವು ಮಾಡಿದ್ದೀರಿ. ಹಾಗಾಗಿ ನಿಮ್ಮನ್ನು ಗುರುತಿಸಿದ್ದಾರೆ. ನಿಮ್ಮ ವೀಡಿಯೋಗಳು ಕೂಡ ಬಹಳ ಜನರ ಬದುಕಿನಲ್ಲಿ ಒಂದಷ್ಟು ಬದಲಾವಣೆ ತರ್ತಾ ಇವೆ ಅಂತ ಒಂದು ಫೀಡ್ಬ್ಯಾಕ್ ಕೂಡ ಇದೆ. ಕಮೆಂಟ್ ಗಮನಿಸಿದ್ದಾರೆ ಅವರು, ಅಂದರೆ ವೀಡಿಯೋಗೆ ಬರುವ ಕಮೆಂಟನ್ನು ಓದಿದ್ದಾರೆ, ವೀಡಿಯೋ ನೋಡೋ ಜೊತೆಗೆ ವೀಡಿಯೋಗೆ ಬರುವ ಕಮೆಂಟನ್ನು ಗಮನಿಸಿದ್ದಾರೆ, ಅಲ್ಲಿ ಬರುವ ಕಮೆಂಟ್ಗಳನ್ನ ಓದ್ಕೊಂಡಿದ್ದಾರೆ. ಅಂದರೆ ಕನ್ನಡದ ಒಂದು ಟೀಮ್ ಇದೆ ಅಲ್ಲಿ, ಗಮನಿಸ್ಕೊಂಡು ಅದರ ಆಧಾರದ ಮೇಲೆ ಇದು ಮಾಡಿದ್ದಾರೆ. ಮತ್ತು ಅಫ್ಕೋರ್ಸ್ ಸಬ್ಸ್ಕ್ರೈಬರ್ ನಂಬರ್ ಕಡಿಮೆ ಇದ್ರೂ ಕೂಡ ನಿಮ್ಮದು ವಾಚ್ ಅವರ್ಸ್ ಜಾಸ್ತಿ ಇದೆ. ಹಾಗಾಗಿ ಈಗ ಕರ್ನಾಟಕದಲ್ಲಿ ಇರುವ ಯೂಟ್ಯೂಬರ್ಸಲ್ಲಿ ಕಳೆದ 1 ವರ್ಷದ ಆವರೇಜ್ ತೊಗೊಂಡ್ರೆ ಹೆಚ್ಚು ವಾಚ್ ಅವರ್ಸ್ ಮಾಡಿರೋದೇ ಕಲಾ ಮಾಧ್ಯಮ. ಆ ಒಂದು ಕ್ರೈಟೀರಿಯಾ ಕೂಡ ನೀವು ಮೀಟ್ ಆಗಿದ್ದೀರಿ. ಹಾಗಾಗಿ ಯೂಟ್ಯೂಬ್ ಅಚೀವರ್ಸ್ ಅಂತ ಹೇಳಿ ಒಂದು ಸೀರೀಸ್ ನಾವು ಮಾಡ್ತಾ ಇದ್ದೀವಿ. ಅದು ರಾಜ್ಯಕ್ಕೊಬ್ಬೊಬ್ಬರು, ನಾನು ಆಗಲೇ ಹೇಳಿದ್ರೆ ಆ ಥರ ಪ್ರತಿ ರಾಜ್ಯಕ್ಕೊಬ್ಬರು ನರ್ಸಿ ನಮ್ಮ ಒಬ್ಬರನ್ನ ಕಳಿಸಿದ್ರು. ಹೈದರಾಬಾದ್ನಿಂದ ಶ್ರೀಹರ್ಷ ಅಂತ ಹೇಳಿ ಅವರು ಬಂದಿದ್ದರು, ನಮ್ಮ ಮನೆಗೆ ಬಂದಿದ್ದರು. ನಮ್ಮ ಜೊತೆ 2.5 ದಿವಸ ಇದ್ದ ನಮ್ಮ ಜೊತೆಗೆ ಅವರು ನಮ್ಮ ಇಡೀ ಆ್ಯಕ್ಟಿವಿಟಿನ ಗಮನಿಸಿದ್ರು, ಅದನ್ನೆಲ್ಲ ರೆಕಾರ್ಡ್ ಮಾಡಿದ್ರು, ಶೂಟ್ ಮಾಡಿದ್ರು, ಫೋಟೋಸ್ ತಗೊಂಡ್ರು, ವೀಡಿಯೋಸ್ ಮಾಡಿಕೊಂಡ್ರು. ಏನು ಮಾಡ್ತೀರಿ ಸರ್ ಇದೆಲ್ಲ ತೊಗೊಂಡೋಗಿ ಅಂತಂದಾಗ ಅವ್ರು ಹೇಳಿದ್ದು, ಒಂದು ಬುಕ್ ಆಗುತ್ತೆ, ಯೂಟ್ಯೂಬ್ನವರು ಒಂದು ಬುಕ್ ಪಬ್ಲಿಷ್ ಮಾಡ್ತಾರೆ, ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಒಂದು ಬುಕ್ಕು. ಆ ಬುಕ್ಕಲ್ಲಿ ಪ್ರತಿ ರಾಜ್ಯದ ಒಬ್ಬೊಬ್ಬ ಅಚೀವರ್ ಬಗ್ಗೆ, ರೈಟರ್ಪು, ಅವ್ರ ಸಂಸ್ಥೆ ಬಗ್ಗೆ, ಅವ್ರು ವರ್ಕ್ ಮಾಡೋ ಶೈಲಿ, ಅವ್ರು ಏನು ಕಂಟೆಂಟು, ಆ ಥರದ್ದೆಲ್ಲ ಹಾಕ್ತಾರೆ, ಕೆಲವು ಕಮೆಂಟ್ಗಳನ್ನ ಕೂಡ ಹಾಕ್ತಾರೆ ಅಂತ ಹೇಳಿದರೆ, ಡೆಡಿಕೇಟೆಡ್ ಒಂದು ಪುಸ್ತಕ ಮಾಡ್ತಾರಂತೆ. ಅದಾದಮೇಲೆ ಅವರ ಬ್ಲಾಗ್ ಪೇಜ್ ಒಂದು ಮಾಡ್ತಿದ್ದಾರೆ ಅಂತೆ, ಯೂಟ್ಯೂಬ್ನ ಒಂದು ಬ್ಲಾಗ್ ಪೇಜು. ಅಲ್ಲಿ ಕೂಡ ಅವ್ರವ್ರ ಬಗ್ಗೆ, ಆಯಾ ಯೂಟ್ಯೂಬರ್ಸ್ ಬಗ್ಗೆ ಒಂದು ಸ್ಟೋರಿ ಮಾಡ್ತಾರೆ ಒಂದು. ಆಮೇಲೆ ಒಂದು ಇಂಟರ್ವ್ಯೂ ಇನ್ನೂ ಆಗಿಲ್ಲ, ಸದ್ಯದಲ್ಲೇ ಒಂದು ಇಂಟರ್ವ್ಯೂ ಕೂಡ ಮಾಡ್ತಾರೆ ನಿಮ್ಮದು ಅಂತ ಹೇಳಿದ್ದಾರೆ. ನಾನು ಎಲ್ಲರೂ ಇಲ್ಲೇ ಇದ್ದಾರೆ, ನಾನು ಸುಳ್ಳು ಹೇಳ್ತಾ ಇಲ್ಲ. ಇನ್ನೊಂದು ನಮ್ಮೊಂದು ಅದೇನೋ ಗೊತ್ತಿಲ್ಲ, ನಾವು ಅವಾಗಿಂದ ಅಂದ್ಕೊಂಡು ಕಾಮಿಡಿ ಮಾಡ್ಕೊಂಡು ಓಡ್ತಾ ಇದ್ದೀವಿ. ಏನಂತಂದರೆ ಸರಿಯಾಗಿ ವರ್ಕೌಟ್ ಆಯಿತು ಅಂದರೆ ಯಾರ್ಯಾರನ್ನ ಆರಿಸಿದಾರಲ್ಲ ಅವ್ರ ಬಗ್ಗೆ ಎಲ್ಲ ಒಂದು ಸಿನಿಮಾ ಕೂಡ ಮಾಡ್ತಾರೆ ಅಂತ ಕೂಡ ಹೇಳ್ಬಿಟ್ಟಿದ್ದಾರೆ ನಮಗೆ. ಅಲ್ಲ, ಆಲ್ರೆಡಿ ಒಬ್ಬ ದಕ್ಷಿಣ ಭಾರತದ ಶ್ರೇಷ್ಠ ನಟನ ಆಯ್ಕೆನೂ ಆಗಿದೆ ಅಂತೆಲ್ಲ ಹೇಳ್ಬಿಟ್ರು. ಕ್ಯಾಮ್ರಾಮನ್ ಪಾತ್ರಕ್ಕೆ ಯಾರನ್ನ ಹಾಕ್ಬೇಕು ಅಂತೆಲ್ಲ ಹಂಗಾಗಿ ಸೊ ಹಾಗಾಗಿ ಇದಿದೆ. ಹರ್ಷ ಅವ್ರ ಬಗ್ಗೆ ನಾನು ಮಾತು ಹೇಳಬೇಕು. ನ್ಯಾಷನಲ್ ಜಿಯೋಗ್ರಫಿಕ್, ಡಿಸ್ಕವರಿ, BBC ಇತ್ಯಾದಿ ಪ್ರತಿಷ್ಠಿತವಾದ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೆ ಫೋಟೋ ತೆಗೆದಂತಹ, ವಿಡಿಯೋಗ್ರಾಫ್ ಮಾಡಿದಂತಹ, ಅಲ್ಲಿ ಜರ್ನಲಿಸಮ್ ಕಲಿತಂತಹ ಒಬ್ಬ ಹುಡುಗ, ಯಂಗ್ಸ್ಟರು, ಆಲ್ಮೋಸ್ಟ್ ಹತ್ತತ್ರ ನಮಗಿಂತಲೂ ಒಂದು ವರ್ಷ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಇದ್ದಾರೆ ಅಷ್ಟೇ. ಎಷ್ಟು ಪ್ಯಾಷನೇಟ್ ಎಂಥೂಸಿಯಸಮ್ ಅಂತಂದರೆ ಅವ್ರು ನೋಡಿ ನಾವು ಭಾಳ ಕಲ್ತೀವಿ. ಇನ್ಫ್ಯಾಕ್ಟ್ ಎಷ್ಟು ಇದು ಅಂತ, ಒಂದು ಚಿಕ್ಕ ಬ್ಯಾಗ್ ಇಟ್ಕೊಂಡ್ರು, ಅದ್ರಲ್ಲಿ ಝಿಂಗ್ ಅಂತ ತೆಗಿಯೋರು, ತೆಗಿಯೋರು ಲೆನ್ಸ್ ಹಾಕೋರು, ಅವ್ರು ಲೆನ್ಸ್ ಚೇಂಜ್ ಮಾಡಿ ಸ್ಪೀಡ್ ಗೊತ್ತಾಗ್ತಿರಲಿಲ್ಲ, ಅಷ್ಟು ಚುರುಕಾಗಿ ಅವ್ರು ಕೆಲಸ ಮಾಡೋರು. ಏನು ಬ್ರದರ್ ಹಿಂಗೆ ಮಾಡ್ತೀರ ಅಂದರೆ, ನಾವು ಹಳ್ಳಿಗಳಲ್ಲಿ ಕಾಡು ಮೇಡ ಅಲ್ಲಿತಿರ್ತೀವಿ, ನಮ್ಗೆ ಅಷ್ಟು ಟೈಮೇ ಇರಲ್ಲ ನಮ್ಗೆ, ಹಾಗಾಗಿ ಇದು ನಮ್ಮ ಬದುಕಿನ ಭಾಗ ಅಂತ ಭಾಳ ಚೆನ್ನಾಗಿ ಹೇಳಿದ್ರು. ನಮ್ಮ ಜೊತೆ ಒಂದು 2 ದಿವಸ ಅವರು ಟೈಮು ಕಳೆದು ಅವ್ರು ಹೇಳಿದಿಷ್ಟೇ, ತುಂಬ ಚೆನ್ನಾಗಿದೆ ನಿಮ್ಮ ಪ್ರೋಸೆಸ್, ನಂಗೆ ಭಾಳ ಖುಷಿಯಾಯಿತು ಅಂತೇಳಿ ನಮ್ಮನ್ನು ಭಾರ್ಗವ್ ಅವ್ರ ಮನೆಗೆ ಕರ್ಕೊಂಡೋಗಿದ್ರು. ಒಂದು ಶೂಟಿಂಗ್ ಸೆಟ್ಟಿಂದ ನಮ್ಗೆ ಕವರೇಜ್ ಮಾಡೋ ಥರ ಮಾಡಿದರು. ಆಮೇಲೆ ಇಂಟರ್ವ್ಯೂಗಳಿಗೆ ಕೆಲವು ಮಾಡ್ಸೋಕ್ಕೆ ಮಾಡಿದರು. ಆ್ಯಂಡ್ ನೀವು ಉಮಾ ಥಿಯೇಟ್ರ್ ಟೂರ್ನ ಕಲಾಮಾಧ್ಯಮದ ನೋಡಿರ್ತೀರಿ ಅದನ್ನು ಮಾಡಿಸಿದ್ದವ್ರೆ. ಇನ್ಫ್ಯಾಕ್ಟ್ ಒಂದು ಓಲ್ಡ್ ಹಳೆ ಥಿಯೇಟ್ರ್ ಮಾಡಿ ಅಂತ ಅಲ್ಲಿಂದ ನಮ್ಮೊಂದು ಹೊಸ ಸೆಗ್ಮೆಂಟ್ ಕೂಡ ಓಪನ್ ಆಯಿತು. ಈಗ ಸುಮಾರು ಥಿಯೇಟರ್ಸ್ ನಾವು ಮಾಡಿದ್ದೀವಿ, ಟೆಲಿಕಾಸ್ಟ್ ಕೂಡ ಆಗಿದೆ, ಬರ್ತಾ ಇದೆ, ಇನ್ನೂ ಕೆಲವು ಬರುತ್ತೆ. ಈಗ ಒಂದು ದೊಡ್ಡ ಒಂದು ಜರ್ನಿನ ಯೂಟ್ಯೂಬ್ ನಮ್ಮ ಜೊತೆಗೆ ಒಂದು ಮಾಡೋಕ್ಕೆ ಅಂತ ಮಾಡಿದೆ. ನಮ್ಗೆ ನಿಜಕ್ಕೂ ಸಂತೋಷ ಆಯಿತು. ಯೂಟ್ಯೂಬ್ ಅಂತಹ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ, ಗೂಗಲ್ ಒಡೆತನದ ಸಂಸ್ಥೆ, ನಮಗೊಂದು ಮುಖ್ಯವಾಗಿ ಬದುಕು ಕೊಟ್ಟಿದೆ. ಕೋವಿಡ್ ಟೈಮಲ್ಲಿ ನೀವು ಗಮನಿಸಿ, ಈಗ ನನಗೂ ಏನು ಜಾಬ್ ಇಲ್ಲ, ಬೇರೆ ಏನು ಜಾಬ್ ಇಲ್ಲ, ಅಥವಾ ನಮ್ಮ ಕ್ಯಾಮ್ರಾಮನ್ನವ್ರಿಗೂ ಏನು ಅಂದರೆ ಜಾಬ್ ಹೋಲ್ಡರ್ಸ್ ಅಲ್ಲ, ನಮಗೆ ಒಂದು ನಿಗದಿತವಾದ ಸಂಬಳ ಬರುತ್ತೆ. ಭಾಳ ಜನ ಕೋವಿಡಲ್ಲಿ ಗಮನಿಸಿದ್ರು, ಈಗ ಫುಲ್ ಸಂಬಳ ಅಲ್ಲ, ಅರ್ಧ ಬರುತ್ತೆ ಅಟ್ಲೀಸ್ಟು, ಅಟ್ಲೀಸ್ಟ್ ಒಂದು 30% ಆದ್ರೂ ಬರುತ್ತೆ, ಅಥವಾ 2 ತಿಂಗಳು ಒಟ್ಟಿಗೆ ಕೊಡ್ತಾರಂತೆ, ಏನಿಲ್ಲ ಅಂದ್ರೆ ಒಂದು 3 ತಿಂಗಳು ಬಿಟ್ಟು ಕೊಡ್ತಾರಂತೆ. ಹಂಗಾದಿತ್ತು, ಅಟ್ಲೀಸ್ಟ್ ಹೇಳ್ಕೊಳಕ್ಕಾರ ಮನೆ ಬಾಡಿಗೆಗೆ ಅದಕ್ಕೆ ಇದಕ್ಕೆ ಸರ್ 3 ತಿಂಗಳು ಹಂಗೆ ಹೆಂಗೆ ಅಂತ ಹೇಳ್ಬೋದಿತ್ತು. ನಮ್ಗೆ ಆ ಅವಕಾಶನೂ ಇಲ್ಲ ನಮಗೆ ಅಲ್ವಾ, ಸಿನಿಮಾ ಶೂಟಿಂಗೇ ಇರಲಿಲ್ಲ, ಶೂಟಿಂಗೇ ಇಲ್ಲ. ಫೋಟೋಗ್ರಫಿ ವೈಸ್ ನೋಡಕ್ ಹೋದ್ರೆ ಸಿನಿಮಾ ಶೂಟಿಂಗ್ ಮಾಡೋಣಂದ್ರೆ ಸಿನಿಮಾ ಶೂಟಿಂಗ್ ಇಲ್ಲ, ಇಲ್ಲ ಅಟ್ಲೀಸ್ಟ್ ಈವೆಂಟ್ ಮಾಡೋಣಂದ್ರೆ ಈವೆಂಟ್ಗೆ 25 ಜನ 50 ಜನಕ್ಕೆ ಕೊಟ್ಬಿಟ್ರಲ್ಲ. 25 ಜನ 50 ಜನ ಸೇರೋರು ನಮ್ಮಂತ ಹತ್ತಿರಕ್ಕೂ ಸೇರಿಸಲ್ಲ, ಹಾಗಾಗಿ ತುಂಬಾ ಚಾಲೆಂಜಿಂಗ್ ಆಗಿತ್ತಲ್ಲ, ನಡ್ಸೋದೇ ಕಷ್ಟ ಆಗ್ಬಿಟ್ಟಿತ್ತು. ಆ ಟೈಮಲ್ಲಿ ಪರಮೇಶ್ವರ್ ಅವರು ಕಲಾ ಮಾಧ್ಯಮದನ್ನ ಆಕ್ಟಿವ್ ಆಗಿ ಕೆಲಸ ಅಂದ್ರೆ ಮೊದಲಿಂದಾನೇ ಇತ್ತು, ಇಲ್ಲ ಅಂತಲ್ಲ,
ತುಂಬ ಆಕ್ಟಿವ್ ಆಗಿ ಶುರು ಆಗಿದ್ದು ಆ ಟೈಮ್ ಅಲ್ಲಿ ಅದು ನನಗಂತೂ ಬಹಳ ಹೆಲ್ಪ್ ಆಯ್ತು ಅಯ್ಯೋ ಸುಮ್ಮನೆ ಹೇಳ್ತಾರ ಅವರು ನಮಗೆ ಬಹಳ ಹೆಲ್ಪ್ ಆಯ್ತು ಯಾಕಂದ್ರೆ ಕೋವಿಡ್ ಟೈಮ್ ಅಲ್ಲಿ ಗೌರಿ ಪ್ಲೀಸ್ ಯಾಕಂದ್ರೆ ಕೋವಿಡ್ ಟೈಮ್ ಅಲ್ಲಿ ನೀವು ಗೊತ್ತಿಲ್ಲ ಬಹಳ ಜನ ಸ್ನೇಹಿತರುಗಳು ಬಹಳ ಸಂಬಂಧಿಕರುಗಳು ಹತ್ತತ್ರ ಬರಕ್ಕೆ ಹೆದರುವಂತ ಸಂದರ್ಭದಲ್ಲಿ ನಾವಿಬ್ರು ಯಾವುದಕ್ಕೂ ಕೇರ್ ಮಾಡದೆ ಬೈಕ್ ಎತ್ತುಕೊಂಡು ಊರಲ್ಲಿ ಅಲ್ಕೊಂಡು ಇಡೀ ಬೆಂಗಳೂರು ನಿರ್ಜನ ಇರೋದು ನಾವು ಮಾತ್ರ ಒಂದರ ನಮಗೋಸ್ಕರ ಇಡೀ ಬಂದ್ ಮಾಡಿಬಿಟ್ಟವರನ್ನ ಇಡೀ ಬೆಂಗಳೂರು ನನ್ನ ಹತ್ರ ಸಂದ ಆರಾಮಾಗಿ ಸಂದಿಗೊಂದೆಲ್ಲ ನುಗ್ಗಿಸ್ಕೊಂಡು ಒಳ್ಳೆ ಓಡಾಡ್ತಿದ್ವಿ ನಾವು ಸೊ ಕೋವಿಡ್ ಕೂಡ ಕಲಾಮದಂ ಯಶಸ್ಸಿಗೆ ಒಂದು ಕಾರಣ ಅಂತ ಹೇಳಿದ್ರು ತಪ್ಪಲ್ಲ ಹಾಗಾಗಿ ಆ ಟೈಮ್ ಅಲ್ಲಿ ಜನ ಕೂಡ ಒಪ್ಪಿಕೊಂಡ್ರಲ್ಲ ಸಂದರ್ಶನ ಕೊಡೋಕೆ ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ ಖಂಡಿತ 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 ಆಮೇಲೆ ಅವರು ಸಂದರ್ಶನ ಮಾಡ್ಲಿಕ್ಕೆ ಹೋದಾಗ ಅವರಿಗೆ ಒಂದು ಖುಷಿ ಆಗೋದು ಎಷ್ಟು ದಿನ ಆಯ್ತು ಕ್ಯಾಮೆರಾನೇ ನೋಡಲ್ಲ ನಾವು ಬನ್ನಿ ನಾನು ಇಂಟರ್ವ್ಯೂ ಕೊಡ್ತೀನಿ ಅಂತ ಅವ ಖುಷಿಯಿಂದ ಕರೆದು ಕೂಡ ಇಂಟರ್ವ್ಯೂ ಕೊಟ್ಟರು ಎಸ್ ರಮೇಶ್ ಬಟ್ ಅವರು ಅದನ್ನ ಬಾಯ್ಬಿಟ್ಟು ಹೇಳಿದ್ರು ಅವಾ ಅವಿನಾಶ್ ಸರ್ ಅಂದ್ರು ಮೂರು ತಿಂಗಳು ಆಗಿಬಿಟ್ಟಿದ್ದು ನಾನು ಕ್ಯಾಮೆರಾ ಎದುರಿಸಿ ನೀವಾದರೂ ಬಂದ್ರಲ್ಲ ಬನ್ನಿ ಬನ್ನಿ ಕ್ಯಾಮೆರಾ ತಗೊಂಡ್ಬನ್ನಿ ಅಂತ ಮನೆ ಕರೆಸಿದ್ರು ಅವಿನಾಶ್ ಸರ್ ಈ ಥರ ಅಂದರೆ ಯೂಟ್ಯೂಬ್ ನಮಗೆ ಕೋವಿಡ್ ಸಮಯದಲ್ಲಿ ಅನ್ನ ಹಾಕಿದೆ ಎರಡನೇ ಮಾತೇ ಇಲ್ಲ ಅದರಲ್ಲಿ ಡೌಟೇ ಇಲ್ಲ ಯೂಟ್ಯೂಬ್ ಅನ್ನ ಹಾಕಿದೆ ಅಂದರೆ ಅರ್ಥ ಕನ್ನಡಿಗರು ಅನ್ನ ಹಾಕಿದ್ದಾರೆ ಅಂತಲೇ ಅರ್ಥ ಯಾಕಂತಂದರೆ ಕನ್ನಡ ಕಂಟೆಂಟ್ ನಮ್ಮದು ನಮ್ಮ ಬೇರೆ ಭಾಷೆ ನಾವು ಮಾಡೋಕ್ಕೆ ಬರಲ್ಲ ಯಾಕಂದ್ರೆ ನಮ್ಮ ಬೇರೆ ಭಾಷೆ ಅಂತ ಚೆನ್ನಾಗಿ ಬರಲ್ಲ ಕನ್ನಡದ ಮನಸ್ಸುಗಳನ್ನು ಸಂದರ್ಶನ ಮಾಡುವ ಒಂದು ಕಾರ್ಯಕ್ಕೆ ಕೈ ಜೋಡಿಸಿ ಬೆಂಬಲ ಕೊಟ್ಟು ಅದನ್ನ ವ್ಯಾಪಕವಾಗಿ ನೋಡಿ ಬೆಳೆಸಿ ಹರಿಸಿದ್ರಲ್ಲ ಕನ್ನಡಿಗರಿಗೆ ಮತ್ತು ಯೂಟ್ಯೂಬ್ಗೆ ಧನ್ಯವಾದ ಯೂಟ್ಯೂಬ್ ಅಷ್ಟು ಮಾತ್ರ ಮಾಡಲಿಲ್ಲ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಬಂದು ನಾವು ಅನ್ನಕ್ಕೋಸ್ಕರ ಮಾಡಿದ ಕೆಲಸನ ನಾವು ಸಾಧನೆ ಅಂತೇನು ಖಂಡಿತ ಮಾಡಿಲ್ಲ ಅನ್ನಕ್ಕೋಸ್ಕರ ಅಂತ ಮಾಡಿದ ಕೆಲಸನ ಅವರು ನೀವೇನೋ ಸಾಧನೆ ಮಾಡಿಬಿಟ್ಟಿದ್ದೀರಾ ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡಿ ಮನೆಯವ್ರಿಗೂ ಬಂದು ಒಂದು ದೊಡ್ಡ ಸಂಸ್ಥೆ ನಿಮ್ಮ ಜೊತೆ ಕೋಆರ್ಡಿನೇಟ್ ಮಾಡಿ ನಮ್ದು ಇಷ್ಟು ಬಿಟ್ಟರೆ ನಿಮ್ಮ ತಂಡನೇ ಇಲ್ಲ ತುಂಬ ಜನ ಕೇಳ್ತಾರೆ ನಿಮ್ಮ ತಂಡ ಎಷ್ಟು ದೊಡ್ಡದು ನಿಮ್ಮ ಎಡಿಟರ್ ಯಾರು ಕ್ಯಾಮ್ರಾಮನ್ ಯಾರು ನಿಮ್ಮ ಲೈಟ್ ಮನ್ ಯಾರು ನಿಮ್ಮ ಗ್ಯಾಡಿ ಎಲ್ಲಿ ಬರುತ್ತೆ ಹೆಂಗೆ ಅಂತ ಇವ್ನು ಕಾಮಿಡಿ ಹೇಳಬೇಕು ಅಂತಂದರೆ ಒಬ್ರು ಮನೆಗೆ ಹೋದ್ವಿ ಇಂಟರ್ವ್ಯೂಗೆ ಅಂತ ಹೋಗ್ಬಿಟ್ಟು ಅಲ್ಲಿ ನಾವು ಗಣಿ ಇಲ್ಲಿದ್ದೀವಿ ಮೇಡಮ್ ಅಂತಂದೆ ಹೌದಾ ಇಲ್ಲಿ ಕಾಣಿಸ್ತಾನೆ ಇಲ್ಲ ಮೇಡಮ್ ಕೆಳಗಡೆ ಕೆಳಗಡೆ ಇದೆ ಕೆಳಗಡೆ ಇದೆ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಮೇಡಮ್ ನಾನೇ ನಾನು ನೀವಾ ನೀವಾ ಅಂದ್ಬಿಟ್ರು ಹ್ಞೂ ಮೇಡಮ್ ನಾವೇ ಅಂದ ಯಾಕಂದರೆ ಅಂದರೆ ಏನು ಒಂದು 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 ಚಾನಲ್ನವ್ರು ಇಂಟರ್ವ್ಯೂಗೆ ಬರ್ತಾರೆ ಅಂತಂದರೆ ಹಾಗಾಗಿ ಹೀಗೆ ಒಂದು ಗಾಡಿ ಬರುತ್ತೆ ಹಾಗೆ ಏನೂ ಇಲ್ಲ ನಾವು ಟೂ ವೀಲರ್ ಹಳೆಯ ಒಂದು ಓಂಡ್ ಆ್ಯಕ್ಸಸ್ಸಲ್ಲಿ ಹೋಗಿ ನಿಂತು ಮಾತಾಡೋದಲ್ಲ ಅವ್ರು ಶಾಕ್ ಆಗ್ಬಿಡ್ತು ಆಮೇಲೆ ಇಂಟರ್ವ್ಯೂ ಮುಗಿಯೋರ್ಗೋರ್ಗೂ ಸಾಕಾ ಇಷ್ಟು ಸಾಕಾ ಇಷ್ಟು ಸಾಕು ಅನ್ನೋರು ಟೆಲಿಕಾಸ್ಟ್ ಆದ್ಮೇಲೆ ಅವ್ರಿಗೆ ಬೇರೆ ಭಾವನೆ ಬಂತು ಬಿಡಿ ಆಮೇಲೆ ನಾವು ಹೇಳಿದಿಲ್ಲ ಡಿಜಿಟಲ್ಲು ತುಂಬ ಎಕ್ವಿಪ್ಮೆಂಟ್ಸ್ ಬೇಡ ಇವತ್ತು ಅದೆಲ್ಲ ಹೇಳಿದ್ವಿ ಸೊ ಹಾಗಾಗಿ ಆ ಥರ ಅಂದರೆ ನಮ್ಮ ಇದು ಇರೋಂಥದ್ದು ಅಷ್ಟೇ ತಂಡ ಅಷ್ಟೇ ಎಕ್ವಿಪ್ಮೆಂಟು ಸೊ ಹಾಗಾಗಿ ಮುಖ್ಯವಾಗಿ ಬೇಕಾಗಿರೋದು ನಿಮ್ಮ ಮನಸ್ಸುಗಳನ್ನ ಅರ್ಥ ಮಾಡಿಕೊಂಡು ನಿಮ್ಮ ಜೊತೆ ಸಾಥ್ ಕೊಡುವಂಥ ಒಂದು ಪುಟ್ಟ ತಂಡ ನಂಬಿಕೆಗೆ ಅರ್ಹವಾದ ತಂಡ ಮತ್ತು ನಿಮ್ಮ ವಿಷನ್ ಏನು ಮಾಡಬೇಕು ಹೇಗೆ ಅಂತ ಕಂಟೆಂಟ್ ಭಾಳ ಮುಖ್ಯ ಅನ್ನೋದು ನಮ್ಮ ಪುನೀತ್ ಸರ್ ಹೇಳ್ತಿದ್ರು ತೀರ್ಕೊಳ್ಳೋಕ್ಕೆ ಮುಂಚೆ ಯಾಕಂದರೆ ಅವರು ಪಿ ಆರ್ ಕೆ ಮೂಲಕ ಕಂಟೆಂಟ್ ಬೇಸ್ಡ್ ಸಿನಿಮಾ ಮಾಡಬೇಕು ಅಂತ ಹೊರಟರು ಯೂಟ್ಯೂಬ್ಗೂ ಅಷ್ಟೇ ಕಂಟೆಂಟ್ ಮುಖ್ಯ ಅನ್ನೋಕ್ಕೆ ನೀವೇ ಸಾಕ್ಷಿ ಕನ್ನಡಿಗರೇ ಸಾಕ್ಷಿ ಯೂಟ್ಯೂಬ್ ಕಲಾಮಾಧ್ಯಮನೇ ಸಾಕ್ಷಿ ಯಾಕಂದರೆ ನಮ್ಮ ಹತ್ರ ದೊಡ್ಡ ಯಾವುದೇ ಗಿಮಿಕ್ ಇಲ್ಲದೆ ಎರಡು ಕ್ಯಾಮ್ರಾ ಇಡೋಕ್ಕೆ ಅಫೋರ್ಡಬಿಲಿಟಿ ಇಲ್ಲ ನಮಗೆ ಯಾಕಂದರೆ ಇಂಟರ್ವ್ಯೂರ್ ಎಲ್ಲೂ ಬರೋದೇ ಇಲ್ಲ ಇಂಟರ್ವ್ಯೂ ಕೊಡೋರು ಮಾತ್ರ ಮಾತಾಡ್ತಾರೆ ಅಂಥ ಒಂದು ಕಂಟೆಂಟ್ನ ನೀವು ಗೆಲ್ಸಿದ್ರಲ್ಲ ಅದಕ್ಕೆ ನಿಮ್ಗೆ ಭಾಳ ಧನ್ಯವಾದ ಮುಖ್ಯವಾಗಿ ಯೂಟ್ಯೂಬ್ ಸಂಸ್ಥೆಗೂ ಧನ್ಯವಾದ ನಾವು ಮಾಡಿದ ಕೆಲಸಕ್ಕೆ ಸಾಧನೆ ಅಂತ ಕೇಳಿದ್ರಲ್ಲ ನಮ್ಗೆ ತುಂಬ ಧನ್ಯವಾದ ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀವಿ ಈಗಲೂ ಮಾಡ್ತಾಯಿದ್ದೀವಿ ಅವ್ರು ಒಂಚೂರು ಹೇಳಿದ್ಮೇಲೆ ಒಂಚೂರು ಏನಕ್ಕೆ ಮನಸ್ಸು ಖುಷಿಯಾಗುತ್ತೆ ನಾವು ಮನುಷ್ಯರೇ ನಾವೇನು ಸನ್ಯಾಸಿಗಳನ್ನ ಖಂಡಿತ ಖುಷಿಯಾಗುತ್ತೆ ನಮ್ಗೆ ಭಾಳ ಸಂತೋಷ ಆಯಿತು ಹಾಗಾಗಿ ಯೂಟ್ಯೂಬ್ನವ್ರಿಗೂ ಹರ್ಷ ಅವ್ರಿಗೂ ಕನ್ನಡಿಗರಿಗೂ ಎಲ್ರಿಗೂ ನಮ್ಮ ತಂಡಕ್ಕೂ ಎಲ್ರಿಗೂ ಧನ್ಯವಾದ ಸರ್ ಥ್ಯಾಂಕ್ ಯು ಸರ್ ನಿಮ್ಮ ಥ್ಯಾಂಕ್ ಸರಿ ಹಂಗಿದೆ ಒಂದೂವರೆ ವರ್ಷದ ಹಿಂದೆ ನಮ್ಮ ಮಗಳು ಗೌರಿ ಹುಟ್ಟಿದಾಗ ಇದೊಂದು ಮಾತನ್ನ ಯಾವಾಗಲೂ ನೆನೆಸ್ಕೋತೀನಿ ಲೈಫ್ ಪೂರ್ತಿ ಮರೆಯಲ್ಲ ಇರಲಿ ಇರಲಿ ಸೊಕೆ ಇದೆಲ್ಲ ಆಗುತ್ತೆ ಸೊ ಈಗ ಎಲ್ರಿಗೂ ಇರುತ್ತೆ ಹಾಂ ಕಲಾಮಾಧ್ಯಮಕ್ಕಂತೂ ಒಂದು ಹಚ್ಚೆ ದಿನ ಬಂದಿದೆ ಹಚ್ಚೆ ದಿನ ಕಲಾಮಾಧ್ಯಮಕ್ಕಂತೂ ಬಂದಿದೆ ಬೇರೆಯವ್ರಿಗೆ ಗೊತ್ತಿಲ್ಲ ಅಂತೂ ಹಾಗಾಗಿ ಒಂದೂವರೆ ವರ್ಷದಿಂದ ನಾವು ಅಂದ್ಕೋತಾ ಇದ್ವಿ ಏನು ಮಾಡಬೇಕು ಈಗ ಮನೆಗೆ 12,000 ಬಾಡಿಗೆ ಖಾಲಿ ಮಾಡೋ 4,000 ಮನೆಗೆ ಹೋಗೋಣ ಹಾಗೆ ಅಂತ ಇವತ್ತು ನಾವು ಅಂದ್ಕೋತೀವಿ ನಾವು ಇಂಚು ದೊಡ್ಡದು ಮಾಡಿ ಮೇಲ್ ಆಫೀಸು ಕೆಳಗೆ ಮನೆ ಇರೋಂಥದ್ದು ಒಂದು ಮಾಡೋಣ ಹಾಗೆ ಹೀಗೆ ಅಂತ ಅದಕ್ಕೆ ಕಾರಣ ಮುಖ್ಯವಾಗಿ ಕನ್ನಡಿಗರು ಮತ್ತು ಯೂಟ್ಯೂಬ್ ಸುಮಾರು ಜನ ಮೆಸೇಜ್ ಮಾಡ್ತಾರೆ ಬಿಸ್ನೆಸ್ ಸುಮಾರು ಜನ ಮೆಸೇಜ್ ಮಾಡ್ತಾರೆ ವಾಟ್ಸಪ್ಪಲ್ಲಿ ನಮ್ಗೆ ಕಷ್ಟ ಇದೆ ಏನಾದರೂ ಹೆಲ್ಪ್ ಮಾಡಿ ಆ ಥರ ಅಂತ ಬಟ್ ಕಷ್ಟ ಹಂಗೆ ಇರೋದಿಲ್ಲ ಸೊ ಯಾರು ಧೈರ್ಯ ಕಳ್ಕೊಬೇಡಿ ಅಂತ ಹೇಳ್ತೀನಿ ನಾನು ಖಂಡಿತ ಹೌದು ಕಣ್ ಧೈರ್ಯ ಸರ್ವತ್ರ ಸಾಧನ ಹೌದು ಹೌದು ಧೈರ್ಯ ಇರಬೇಕು ನೀವೇನು ಹೇಳಕ್ಕೋಗ್ಬಿಟ್ಟು ಅದಕ್ಕೆ ಸವಿತಾ ಅವ್ರು ಹೆಂಗಂದ್ರೆ ಇದು ಕೋವಿಡ್ ಟೈಮಲ್ಲಿ ಹೊರಗಡೆ ಹೋಟ್ಲ್ ಇರಲಿಲ್ಲಲ್ಲ ಅದಕ್ಕೆ ನಮ್ಮ ಮನೆಯಿಂದನೇ ಅಡುಗೆ ಮಾಡಿ ಡಬ್ಬಿಗೆ ಹಾಕ್ಕೊಡ್ತಿದ್ದು ಅದು ತಗೊಂಡೋಗಿ ಪಾರ್ಕ್ ಎಲ್ಲ ಫುಟ್ಪಾತ್ ಅಲ್ಲಿ ತಿನ್ಕೊಂಡು ಹಂಗೆ ಹೋಗೋದಾಗೆ ಅವ್ರು ಬೆಳಿಗ್ಗೆ ಅಂದ್ರೆ ಬೆಳಿಗ್ಗೆ ರೆಡಿ ಮಾಡ್ಕೊಡ್ತಾರೆ ಮತ್ತೆ ನಂಗೆ ಭಾಳ ಅದು ಆಶ್ಚರ್ಯ ಅವ್ರಿಗೆ ಎರಡು ಮಕ್ಕಳು ನೋಡಿಕೊಂಡು ಅಡುಗೆ ಈ ತಿಂಡಿ ಹಿಂಡಿ ಚಟ್ನಿ ಇಡ್ಲಿ ನಾವು ಡಾಕ್ಯುಮೆಂಟ್ರಿಗೆ ಹೋಗೋದು ಸಹಿತ ಹೌದು ಹೌದು ಎಷ್ಟು ರಾತ್ರಿ ಬೆಳಿಗ್ಗೆ 4 ಗಂಟೆಗೆ ರೆಡಿ ಅಂದ್ರೆ 3 ಗಂಟೆಗೆ ಎದ್ದಿರ್ತಿದ್ರು ಅವ್ರು 2 ಗಂಟೆಗೆ ಹೌದು
ಭಾಳ ನಾಲ್ಕಕ್ಕೆ ನಾವು ಹೊರಟ್ರೆ ನಾವು ಆ್ಯಕ್ಚುಲಿ ಶೂಟಿಂಗ್ ಔಟ್ಡೋರ್ಗೆ ಅಂತ ಹೊರಟ್ರೆ ಬೆಳಗ್ಗೆ 4 ಗಂಟೆಗೆ ನಾವು ಈ ಏರಿಯಾ ಬಿಟ್ಬಿಟ್ಟಿರ್ತೀವಿ, ಸಿಟಿ ಬಿಡಬೇಕು ಅನ್ನೋದು ನಮ್ಮ ಪ್ಲ್ಯಾನು. ಸೊ ಹಾಗೆ ಅಂಥದ್ರಲ್ಲೂ 4 ಗಂಟೆಗೆ ನಾವು ಹೊರಡಬೇಕು ಅಂದ್ರೆ ಅವ್ರು ಎಷ್ಟೊತ್ತಿಗೆ ಅಡುಗೆ ಮಾಡಿರ್ಬೇಕು ಯೋಚನೆ ಮಾಡಿ. ಬೆಳಗ್ಗೆ ಮಧ್ಯಾಹ್ನ 2 ಹೊತ್ತದ್ದು ಮಾಡಿಕೊಟ್ಟಿರೋರು ನಾವು, ಅದನ್ನೆಲ್ಲೆಲ್ಲೋ ಚಿತ್ರದುರ್ಗದ ಆಚೆನೋ ಹಿರಿಯೂರು ಸಂದಿಲೋ ಇಲ್ಲೋ ಸ್ವಲ್ಪ ತಿಂತಿರ್ತೀವಿ ನಾವು. ಸೊ ಹಾಗಾಗಿ ಅದೇ ಹೇಳೋದು, ತುಂಬ ಕೆಲಸ ಮಾಡಿದ್ರೆ 100 ಜನ ಇಟ್ಕೊಳ್ಳೋಕ್ಕಿಂತಲೂ ಮನಸ್ಸುಗಳನ್ನ ಅರ್ಥ ಮಾಡ್ಕೊಂಡು ಸಾಥ್ ಕೊಡುವಂಥ 4 ಜನ ಸಾಕು, ಇಬ್ಬರೇ ಸಾಕು ಅನ್ನೋಕ್ಕೆ ನನಗೆ ಈ ತಂಡನೇ ಸಾಕ್ಷಿ. ಯಾಕಂದರೆ ನಾವು ರವಿಯವರು ಪರಿಚಯ ಆಗಿದೆ, ಒಂದು ಸಿನಿಮ್ಯಾಟಿಕ್ ಒಬ್ಬರು ಮಹಾ ವ್ಯಕ್ತಿ ಇದಕ್ಕೆ ಕಾರಣ. ಅಯ್ಯೋ ಬೇಡ ನಾನು ಹೇಳಲ್ಲ, ಅವರು ಹೇಳಿದ್ರೆ ಕಾಂಟ್ರವರ್ಸಿ ಆಗ್ಬಿಡುತ್ತೆ. ಇವರು ಸಿಕ್ಕಿದ್ದು ವೆಂಕಟರಾಜ್ ಅವರಿಂದ, ಹೌದು ಥಿಯೇಟರ್ ಫ್ರೆಂಡ್ ಇದ್ದಾರೆ ವೆಂಕಟರಾಜ್, ಕಾಮನ್ ಫ್ರೆಂಡು ಅವರು. ಒಂದೇ ನಾವು ಇದು ಅಕಾಡೆಮಿಯಲ್ಲಿ ಸ್ಕ್ರೀನ್ ಪ್ಲೇ ಕೋರ್ಸ್ ಮಾಡ್ತಾ ಇದ್ವಿ, ಹೌದು. ಅವಾಗ ಕರ್ಕೊಂಬಂದ್ರು ಒಬ್ಬ ಹುಡುಗನ್ನ, ಹೌದು, ಇವ್ರು ತಮಿಳ್ನಾಡಿಗೆ ಹೋಗ್ತಾನೆ ಅದಕ್ಕೊಂದು ಫೋಟೋ ಶೂಟ್ ಮಾಡ್ಬೇಕು. ತಮಿಳ್ನಾಡಿಗೆ ಯಾಕೆ ಹೋಗ್ತಾನೆ ಅಂತೇಳಿ, ನಟ ಆಗ್ಬೇಕು, ತಮಿಳ್ ನಟ ಆಗ್ಬೇಕು, ಹಂಗಾಗಿ ನೀವು ಭಯಂಕರ ಫೋಟೋ ಶೂಟ್ ಮಾಡ್ಬೇಕು. ಆಯ್ತಾ ಅಂದಾಗ ಕರ್ಕೊಂಬಂದ್ರು, ತೋರಿಸಿ ಈ ಪೈ ಇದೆಯಲ್ಲ ಅಲ್ಲಿ, ಇದೆ ಪೈ ಹೋಟ್ಲು, ಟೌನ್ ಅಲ್ಲಿ ಪೈ ಬಂದ್ರಿ ಗೊತ್ತಾ ಅಲ್ಲಿ. ವೆಂಕಟರಾಜ್ ಬಾಸ್, ವೆಂಕಟರಾಜ್ ಅವರು ಎನ್ ಎಸ್ ಡಿ ಮುಗಿದಿತ್ತು, ಎನ್ ಎಸ್ ಡಿ ಕೋರ್ಸ್ ಮುಗಿದಿತ್ತು ಅವಾಗ. ಹೌದೌದು, ಬಟ್ ಒಳ್ಳೆ ಫೋಟೋ ಶೂಟ್ ಅದು. ಮತ್ತೆ ಬಟ್ ನಾನು ಕೇಳಿದಾಗ ಫೋಸ್ ಕೊಟ್ಟಿದೆ ಅದೇ ವಿಷಯ ಕೂಡ ಅಲ್ಲ. ಕೆಲವು ಫೋಟೋಗಳಂತೂ ಅಂದ್ರೆ ಡೆಡಿಕೇಟಿವ್ ಆರ್ಟಿಸ್ಟ್ ಅಂತ ಹೇಳಕ್ ನೀವು ಕೆಲವು ಫೋಟೋ ನೋಡಿಲ್ಲ ಅನ್ಸುತ್ತೀರಿ ಸರ್? ಎಲ್ಲ ನೋಡೋರು ಸರ್, ಅಂದ್ರೆ ವೆಂಕಟರಾಜ್ ನಮ್ಮ ರಂಗಭೂಮಿ ಗೆಳೆಯರು, ಅವ್ರು ಹೇಳಿದ್ದು, ಮಗ ನೀನು ಕನ್ನಡಕ್ಕಿಂತ ತಮಿಳ್ಗೆ ಸೂಟ್ ಹಾಕ್ತೀಯ ಕಣೋ, ನೀನು ಸಖತ್ ಹೋಗಿದ್ಯ, ಪ್ರಕಾಶ್ ಇಟ್ಟು ಹೋಗ್ತೀಯ ಬಾಯ್, ನಿಮ್ಗೆ ಒಂದು ಒಳ್ಳೆ ಫೋಟೋ ತೆಗಿತೀನಿ ಅಂತ ಇವ್ರು ಪರಿಚಯ ಮಾಡಿಸಿದ್ರು. ಅದಕ್ಕಿಂತ ಅವ್ರಿಗೆ ಕನ್ನಡದಲ್ಲಿ ಇದು ಅಭಿಮಾನ ಇದೆ. ಹೌದು, ಹಾಗಾಗಿ ಇದು ನಮ್ಮ ಜರ್ನಿ, ಅಲ್ಲಿಂದ ಪರಿಚಯ ಆಗಿ ನಾವು ಯಾರಿಗೆ ಸೇರೋದಲ್ಲ ಅದೊಂದು ಬಿಟ್ಟು ಉಳಿದೆಲ್ಲ ಮಾಡಿದ್ವಿ ನಾವು ಇದುವರೆಗೂ. ನಾವೇನು ಅಂದ್ಕೊಂಡಿದ್ವಿ ಅದು ಬಿಟ್ಟು ಉಳಿದೆಲ್ಲ ಮಾಡಿದ್ದೀವಿ, ಮುಂದೇನು ಮಾಡಬೇಕು ಅಂತಿದೆ, ಹೀಗೆ ಮುಂದುವರ್ಕೊಂಡು ಹೋಗೋಣ. ಸೊ ಹಂಗಿದೆ. ಸೊ ಇದು ನಮ್ಮ ಒಟ್ಟಾರೆ ಜರ್ನಿ. ಅದು ಸವಿತಾ ಹೇಳ್ದಂಗೆ ಎಲ್ಲ ಬಾಗಿಲು ಮುಚ್ಕೊಂಡಾಗಲೂ ನಿಮ್ಮ ಮನಸ್ಸಲ್ಲಿ ಹೋಪ್ ಇದ್ರೆ, ಆಶಾ ಕಿರಣ ಇದ್ರೆ, ಎಲ್ಲರೂ ಒಂದು ಬೆಳಕು ಕಾಣಿಸುತ್ತೆ. ಅದಕ್ಕೆ ಕಟ್ ಮಾಡಿದೆ ನಾನು, ಅದು ಮಾತು ಹೇಳಬೇಕು. 1.5 ವರ್ಷದಿಂದ ಗೌರಿ, ನಮ್ಮ ಗೌರಿ ಹುಟ್ಟಿದಾಗ ನಮಗೇನೂ ಕೆಲಸ ಇರಲಿಲ್ಲ. ರಂಗಭೂಮಿಗೆ ಅಂತ, ರಂಗಭೂಮಿ ಕಲಾವಿದರಿಗೆ ಅಂತ ಒಂದೊಂದು ಚೆಕ್ ಕೊಟ್ಟಿದ್ರು, 1,000 ರೂಪಾಯಿದು ದಿನಸಿ ತಗೊಳಕ್ಕೆ, ಫುಡ್ ಕಿಟ್ ತಗೊಳಕ್ಕೆ ಚೆಕ್ ಕೊಟ್ಟಿದ್ರು. ಅದನ್ನ ಇಲ್ಲಿ ಮಾಲ್ಗೆ ಹೋಗಿ ಅದು ದಿನಸಿ ತಗೊಂಡ್ಬನ್ನಿ ಅಂತ ಪರಮ್ಗೊಂದು ನನಗೊಂದು ಕೊಟ್ಟಿದ್ರು, 2,000 ಚೆಕ್ ಅದು. ಸೊ ನಮ್ಮ ಗೌರಿ ಇಡೀ ಬಾಣಂತನ ಅದರಲ್ಲೇ ಮಾಡಿದ್ದು ನಾವು. ಆ ಕಷ್ಟ ಅದನ್ನ ಮಾತ್ರ ನಾನು ಯಾವತ್ತೂ ಮರೆಯೋದಿಲ್ಲ. ಅದಾದ್ಮೇಲೆ ಈಗ ಕಲಾ ಮಾಧ್ಯಮಕ್ಕೆ ದಾರಿ ಸಿಕ್ತು, ಈಗ ನಡೀತಾ ಇದೆ, ತುಂಬ ಚೆನ್ನಾಗೇ ನಡೀತಾ ಇದೆ. ಎಸ್, ಖಂಡಿತ ಹೌದು. ಕಲಾ ಮಾಧ್ಯಮಕ್ಕೆ ಮುಂದೆ ಏನು ಮಾಡೋಣ ಸರ್? ಅದೇ ವೆಬ್ ಸೀರೀಸು ನಾವು ಅದು ಅಂದ್ಕೋತಾ ಇರ್ತೀವಿ. ಎಸ್, ಹೇಳಿ ಸರ್ ನೀವು. ಅದೇ ಕಲಾ ಮಾಧ್ಯಮದಿಂದ ಮುಂದೆ ವೆಬ್ ಸೀರೀಸ್ಗಳು, ಶಾರ್ಟ್ ಫಿಲಮ್ಗಳು ಈ ಥರದ್ದೆಲ್ಲ ಮಾಡಬೇಕಂತ ಇದೆ. ಎಸ್, ಯೂಟ್ಯೂಬಲ್ಲೇ ಸೀರಿಯಲ್ ಥರ, ಅಂದರೆ ವೆಬ್ ಸೀರೀಸ್ ಅಂದ ತಕ್ಷಣ ನೀವು ಫ್ಯಾಮಿಲಿ ಮ್ಯಾನ್ ಥರದ್ದು ಅಥವಾ ಆ ಥರದ್ದೆಲ್ಲ ಅಂದ್ಕೋಬೇಡಿ, ಅಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ. ಯೂಟ್ಯೂಬಲ್ಲಿ ಬರೋದು ಭಾಳ ಸಣ್ಣ ಅಮೌಂಟೆ, ನಂಬರ್ಸ್ ಜಾಸ್ತಿ ಮಾಡಬೇಕಾಗತ್ತೆ. ಸೀರಿಯಲ್ ಥರ ಬಟ್ ಈ ಕಂಟೆಂಟ್ ಚೆನ್ನಾಗಿರುವಂಥ, ಸಾಧ್ಯವಾದಷ್ಟು ಅತ್ತೆ ಸೊಸೆ ಆಲ್ಗೆ ವಿಷ ಹಾಕೋ ಥರ ಸೀರಿಯಲ್ ಮಾಡಿದೆ. ಸೊ ಒಳ್ಳೆ ಬದುಕಿಗೆ ಹತ್ತಿರ ಇರುವಂಥ, ಸಾಧ್ಯ ಆದರೆ ದೂರದರ್ಶನದಲ್ಲಿ ಮೊದಲು ಬರ್ತಿತ್ತಲ್ಲ ಆ ಥರದ ಧಾರಾವಾಹಿಗಳನ್ನ, ಬದುಕಿನ ಕಥೆಗಳನ್ನ ಇವತ್ತಿಗೆ ಯೂಟ್ಯೂಬಲ್ಲಿ ವೆಬ್ಬಲ್ಲಿ ಮಾಡಬೇಕು ಅಂತ ಅನ್ನೋದು ನಮ್ಮ ಆಸೆ ಆಲೋಚನೆ. ಸೊ ಅದನ್ನು ಸದ್ಯದಲ್ಲೇ ಮಾಡೋಣ ಸರ್, ಮಾಡೋಣ. ಅದು ಮಾಡಿ ಬೇರೆ ಚಾನಲ್ಲೇ ಮಾಡಬೇಕು ಅಂತ ಭಾಳ ಜನ ನಮ್ಮ ಶಾರ್ಟ್ ಫಿಲಮ್ ಕೊಡ್ತೀವಿ ಹಾಕಿ ಅಂತಾರೆ. ಸೊ ಅದಕ್ಕೆಲ್ಲವಕ್ಕೂ ವೇದಿಕೆ ಆಗುತ್ತೆ ಈ ಕಲಾ ಮಾಧ್ಯಮ, ಇದು ಮಾತೃಸಂಸ್ಥೆ. ಸೊ ಇದ್ರ ಕೆಳಗಡೆ ಇನ್ನು ಸಾಧಕರಂತೂ ಜೀವನ ಪೂರ್ತಿ ಹುಡ್ತಾನೆ ಇರ್ತಾರೆ. ಸೊ ಅವ್ರನ್ನಂತೂ ಇಂಟರ್ವ್ಯೂ ಮಾಡ್ತಾನೆ ಇರ್ತೀವಿ ಲೈಫ್ ಪೂರ್ತಿ. ನಮಗಂತೂ ಯಾವುದು ಬೌಂಡ್ರಿ ಇಲ್ಲ. ಕಲಾ ಮಾಧ್ಯಮ ಅಂತ ಹೆಸರಿಟ್ರೂ ಕಲಾವಿದ್ರು ಮಾತ್ರ ಅಲ್ಲ, ಬದುಕಿನ ಕಲೆ ಕಲಿತವ್ರು ಎಲ್ರಿಗೂ ಇಂಟರ್ವ್ಯೂ ಮಾಡೋಕ್ಕೆ ಸಾಧ್ಯ ಇದೆ. ಹಾಗಾಗಿ ನೋಡೋಣ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನಿಮ್ಮ ಆಶೀರ್ವಾದ ಇರಲಿ. ನಮಗೆ ಪ್ರತಿದಿನ ಅನ್ನ ಹಾಕಿ ಸಾಕ್ತಾ ಇರೋಕ್ಕೆ ಎಲ್ಲ ಕನ್ನಡಿಗರಿಗೂ ನನ್ನ ಕಡೆಯಿಂದ ತುಂಬ ಹೃದಯಪೂರ್ವಕವಾದ ಧನ್ಯವಾದ. ಧನ್ಯವಾದ ನಮ್ಮ ತಂಡಕ್ಕೂ ಕೂಡ.